प्यारे बच्चों, हम आज 9वीं कक्षा के दूसरे पाठ जो है गुलाब सिंह उसको पढ़ने वाले। इस गुलाब सिंह पाठ को लिखे हैं हिंदी साहित्य की अत्यंत प्रसिद्ध कवयित्री सुभद्रा कुमारी चौहान जी। ये सुभद्रा कुमारी चौहान जी का जन्म होता है 1904 को, वो भी प्रयाग में, उत्तर प्रदेश के यूपी प्रयाग में इनका जन्म होता है। बहुत ही कम साल जीवित रही है, यानी लगभग 44 साल, 44 ईयर्स इनका जन्म, इनका अस्तित्व इस दुनिया में रहा। मगर ये उतने ही साल में इनका जो भी साधना है वो लाजवाब है, अभी भी हम उन्हें याद करते हैं। उनका एक कविता थी, मुझे अब भी याद है, बुंदेली हर बोलों के मुख हमने सुनी कहानी थी, खूब लड़ी मर्दानी वह तो झांसी वाली रानी थी। यह झांसी की रानी इनकी अत्यंत प्रसिद्ध कविता है। झांसी की रानी, मुकुल, त्रिधारा, ये दोनों इनके कविता संकलन है, कविताओं के संकलन दो पुस्तकों में है, वो एक है त्रिधारा, दूसरा है मुकुल। तो ये राष्ट्रीय आंदोलन में भी भाग लेती हैं। राष्ट्रीय आंदोलन यानी इनका जन्म जब हुआ तब हम स्वतंत्र नहीं थे, भारत स्वतंत्र नहीं था, तो तब इनका जन्म होता है, तो वहां पर आंदोलन, स्वतंत्रता के आंदोलन बहुत तेजी से चल रही थी उस समय। तो तब उनका अस्तित्व इस दुनिया में रहा। तो ये सिर्फ 15 साल से ही कविता लिखने लग गई थी, 15 साल लगभग आपके आयु के, आपके जो एज है तभी से वे कविताएं लिखना शुरू हो कर दी थी। तो इन्हें कई बार जेल में जाना पड़ा, राष्ट्रीय आंदोलन में भाग ले रही थी इसलिए तब तो ब्रिटिश लोग हमारे भारतवासियों को जेल तुरंत भेज देते थे, तो इस प्रकार इनको कई बार जेल भी जाना पड़ा। साहित्य और राजनीतिक जीवन में समान रूप में इनका भाग रहा, यानी ये राजनीति में भी और साहित्य में भी, राजनीति यानी जैसे स्वतंत्रता आंदोलन में भाग लेना, स्वतंत्रता सेनानियों के साथ जुड़ना, ये राजनीति है, तो दूसरा दूसरी तरफ साहित्य के क्षेत्र में, दोनों क्षेत्र में इनका समान रूप से भाग रहा। ये देश के लिए, देश की सेवा बहुत ही प्यार से करती थी। तो इनका जो कुछ भी साहित्य है, साहित्यिक शैली है, कहानी कम शैली है, वो अत्यंत मधुरतम भावनाओं से युक्त है और आदर्श तथा मर्मस्पर्शी संघर्षों पर आधारित है, यानी संघर्ष का जीवन तुम्बा ओंदु कथेय ओंदु टॉपिक अन्न आय्कोंड्रु अंत आ कथे ಎಲ್ಲಿ ಏನಾದರೂ ಒಂದು ಸಂಘರ್ಷದ ವಿಚಾರ ಇರ್ತದೆ. ಸಂಘರ್ಷ ಅಂತಂದ್ರೆ ಸಮಾಜದಲ್ಲಿ ಆಗ್ತಾ ಇರುವ ಒಂದು ಕೆಟ್ಟ ಘಟನೆ ಏನು, ಆ ಹೋಗಲಾಡಿಸುವ ಪ್ರವೃತ್ತಿ, ಸಮಾಜದ ವಿರುದ್ಧವಾಗಿ ಹೋರಾಡುವಂತಹ ಕೆಲಸ ಸಂಘರ್ಷ, ಅದರ ಬಗ್ಗೆ ಒಂದು ಮರ್ಮಸ್ಪರ್ಶಿಯಾಗಿ, ಮರ್ಮಸ್ಪರ್ಶಿ ಅಂತಂದ್ರೆ ತುಂಬಾ ಹತ್ತಿರದಲ್ಲಿ ರಹಸ್ಯಮಯವಾದಂತಹ ವಿಚಾರವನ್ನ ತುಂಬಾ ನಮ್ಗೆ ಮನಸ್ಸಿಗೆ ನಾಟುವ ಹಾಗೆ ಅದನ್ನ ವಿಚಾರವನ್ನ ಬಿತ್ತರಿಸ್ತಾ ಇದ್ರು. ಅವರ ಕಥೆಗಳು ಹಾಗಿರ್ತಾರೆ. ಹಿಂದಿ ಸಾಹಿತ್ಯ ಸಮ್ಮೇಳನದಲ್ಲಿ ಇವರಿಗೆ 2 ಸಲ, ದೋ ಬಾರ್ ಇನ್ಹೇ ಸೇಕ್ಸಲಿಯಾ ಪುರಸ್ಕಾರ ಪ್ರಾಪ್ತ ಹೇ. ಇನ್ಕಿ ಕಹಾನಿಯೋಂ ಕಾ ಸಂಗ್ರಹ ಹೇ ಬಿಖರೆ ಮೋತಿ ತಥಾ ಉನ್ಮಾದಿನಿ. ಎ ಕಹಾನಿಯೋಂ ಕಾ ಸಂಗ್ರಹ ಹೇ, ಕಹಾನಿಯೋಂ ಕಾ ಸಂಗ್ರಹ ಕಾ ನಾಮ ಹೇ ಬಿಖರೆ ಮೋತಿ ಔರ್ ಉನ್ಮಾದಿನಿ. ತೋ ಕವಿತಾ ಸಂಕಲನ ಹೇ ತ್ರಿಧಾರ ಔರ್ ಮುಕುಲ್. ತೋ ಇನ್ಕೆ ದ್ವಾರಾ ರಚಿತ ಯಹ ಕಹಾನಿ
गुलाब सिंह। इस पाठ को हमें क्यों पढ़ना चाहिए? इस कहानी के द्वारा हम देशभक्ति, हमारे देश के प्रति प्यार, देशभक्ति, त्याग, बलिदान, भाई बहन का प्रेम, प्रजा की जिम्मेदारियां, कर्तव्य इत्यादि का इस पाठ में चित्रण है, तो हमें वो सब सीखने को मिलेगी। हम इस पाठ में झंडा स्वतंत्रता के संकेत के रूप में दिखाया गया है, उस पर भी अमल करेंगे। बलिदान देशक्कागि, त्याग देशक्कागि, देशद कुरितंते प्रीति भक्ति मत्तु अण्ण तंगिय अथवा ಅವರ ಸಹೋದರ ಸಹೋದರಿಯ ಪ್ರೀತಿ ವಾತ್ಸಲ್ಯದ ಒಂದು ಚಿತ್ರಣವನ್ನು ನಾವು ಈ ಪಾಠದಲ್ಲಿ ನೋಡಬಹುದು. ಜೊತೆಗೆ ಒಂದು ಸಮಾಜದ, ಒಂದು ದೇಶದ ಪ್ರಜೆಯಾಗಿ, ಪ್ರಜೆಯ ಜಿಮ್ಮೆದಾರಿ, ಜಿಮ್ಮೆದಾರಿ ಅಂತಂದ್ರೆ ದಾಯಿತ್ವ, ಕರ್ತವ್ಯ ಇತ್ಯಾದಿಗಳನ್ನು ಕೂಡ ನಾವು ಈ ಪಾಠದಿಂದ ಕಲಿತೇವೆ. ನೋಡೋಣ. ಹಾಗಾದ್ರೆ ದಿನ್ ಔರ್ ತಾರೀಖ್ ಕಿ ಜರೂರತ್ ನಹಿ, ದಿನ್ ಔರ್ ತಾರೀಖ್ ಕಿ, ದಿನ ಮತ್ತು ತಾರೀಖಿನ ಯಾವುದೇ ಅವಶ್ಯಕತೆ ಇಲ್ಲ. ಯಾವುದಕ್ಕೆ ಅವಶ್ಯಕತೆ ಇಲ್ಲ? ಜಬ್ ಹಮ್ ಅಮರ್ ಅಂತ ಕಿ ಕಹಾನಿ ಕಹನೆ ವಾಲೆ ಹೇ ತಬ್ ಏಕ್ ದಿನ್ ಔರ್ ಏಕ್ ತಾರೀಖ್ ಕೋ ಪಕಡ್ ಕರ್ ಕ್ಯೂ ಚಲೆ. ಜಬ್ ಹಮ್ ಅಮರ್ ಅಂತ, ಜಿಸ್ ಕಹಾನಿ ಕಾ ಅಂತ್ ಹೀ ನಾ ಹೋ, ಎಂಡ್ ಅನ್ನೋದು ಯಾವ ಕಥೆಗೆ ಇಲ್ಲವೇ ಇಲ್ವೋ, ಆ ಕಥೆಯನ್ನು ಹೇಳಲಿಕ್ಕೆ ಇಂಥದ್ದೇ ಒಂದು ದಿನ ಆಗಬೇಕು, ಇಂಥದ್ದೇ ತಾರೀಖ್ ಆಗಬೇಕು ಅನ್ನುವಂತಹ ಯಾವುದೇ ನಿರ್ದಿಷ್ಟ ಪರಿಧಿ ಇಲ್ಲ. ಹಾಗಾಗಿ ಅವನು ಹೇಳ್ತಾ ಇದ್ದಾನೆ, ಜಬ್ ಹಮ್ ಅಮರ್ ಅಂತ ಕಿ ಕಹಾನಿ ಕಹನೆ ವಾಲೆ ಹೇ. ಅಮರ್ ಅಂತ, ಅಮರ ಜಿನ್ಕಾ ಮರಣ ನಾ ಹೋ ಅಮರ್ ಹೇ, ಜಿನ್ಕಾ ಉಸ್ ವಿಷಯ ಕಾ ಸ್ಥಾಯಿತ್ವ ರೇ, ಒಂದು ವಿಷಯ ಯಾವಾಗ್ಲೂ ಶಾಶ್ವತವಾಗಿರೋದು ಅಮರ. ಅವ್ರ ಅಮರ್ ಅಂತ ಕಿ ಕಹಾನಿ ಕಹನೆ ವಾಲೆ ಹೇ ತಬ್ ಏಕ್ ದಿನ ಅವ್ರ ಏಕ್ ತಾರೀಖು ಪಕಡ್ ಕರ್ ಕ್ಯೂ ಚಲೆ, ಒಂದು ದಿನ ಮತ್ತು ಒಂದು ತಾರೀಖನ್ನು ಹಿಡ್ಕೊಂಡು ಯಾಕೆ ಶುರು ಮಾಡಬೇಕು ಅಂತಂದ್ರೆ, ಆ ಕಥೆ ತುಂಬಾ ಇಂಪಾರ್ಟೆಂಟ್ ಇದೆ, ಶಾಶ್ವತವಾಗಿ ಆ ಕಥೆ ನಮ್ಮಲ್ಲಿ ಉಳಿಯುತ್ತೆ ತಲೆಯಲ್ಲಿ. ಅಂತಾದಲ್ಲಿ ಇವತ್ತೇ ಶುರು ಮಾಡಬೇಕು, ನಾಳೆನೇ ಹೇಳಬೇಕು, ಒಂದೇ ದಿವಸಕ್ಕೆ ಮುಗಿದೋಗುತ್ತೆ, ಆ ತರದ ಯಾವುದೇ ವಿಚಾರ ಇಲ್ಲ. ಹಾಗಾಗಿ ಶುರು ಮಾಡ್ಬಿಡೋಣ ಅಂತ ಶುರು ಮಾಡ್ತಾ ಇದ್ದಾರೆ ಸುಭದ್ರ ಕುಮಾರ ಚೌಹಾಣ. ಹೇಗಿದೆ ಕತೆ ಪ್ರಾರಂಭದಲ್ಲಿ ನೋಡಿ. ಉಸ್ಕೆ ಘರ್ ಮೇ ಪಿತಾ ಥೇ, ಉಸ್ಕೆ ಘರ್ ಮೇ, ಕಿಸ್ಕೆ ಘರ್ ಮೇ ಹೋ ಸಕ್ತಾ ಹೇ, ಏಕ್ ಲಡ್ಕಿ ಹೇ, ಏಕ್ ಬಹನ್ ಹೇ, ಉಸ್ ಔರ್ ಏಕ್ ಭಾಯಿ ಹೇ, ಉಸ್ ಭಾಯಿ ಕೆ ಘರ್ ಮೇ, ಉಸ್ಕೆ ಘರ್ ಮೇ ಏಕ್ ಪಿತಾ ಥೇ, ಒಬ್ಬರು ತಂದೆ ಇದ್ದರು. ಬಹುವಚನದಲ್ಲಿ ಪಿತಾ ಥೇ ಅಂತ ಮಾಡಿದ್ದಾರೆ. ಮಾ ಥೀ, ಮಾ ತಾಯಿಯೂ ಕೂಡ ಇದ್ರು. ಜೊತೆಗೆ ಔರ್ ಏಕ್ ಗುಡಿಯಾ ಸಿ ಬಹಂತಿ, ಗುಡಿಯಾ, ಗುಡಿಯಾ ಏನೆ ಗೊಂಬೆ, ಮುದ್ದಾದಂತಹ, ಗುಡಿಯಾ ಅಂತಂದ್ರೆ ಗೊಂಬೆ ಅಂತ ಅರ್ಥ, ಮುದ್ದಾದಂತಹ ಅಂತಹ ಅಂತ ಹೇಳಲಿಕ್ಕೆ ಸಿ ಅಂತ ಬಳಸ್ತಾರೆ. ಗುಡಿಯಾ ಸಿ ಗೊಂಬೆ ಅಂತಹ ಒಬ್ಬಳು ಬಹಂತಿ. ನೋಡಿ ಅಲ್ಲಿ ಥಿ ಎರಡು ಕಡೆ, ಮಾ ಥೀ ಬಹಂಥಿ, ಥೀ ಅನ್ನೋದು ಸ್ತ್ರೀಲಿಂಗದಲ್ಲಿ, ಥಾ ಅನ್ನೋದು ಪುಲ್ಲಿಂಗದಲ್ಲಿ, ಥೇ ಅನ್ನೋದು ಪುಲ್ಲಿಂಗದಲ್ಲಿ ಬಳಕೆ ಆಗಿದೆ. ಗುಲಾಬ್ ಸಿಂಹ ಸಾರೇ ಘರ್ ಕಾ ದುಲಾರಾ ಥಾ. ಅಚ್ಚಾ ದೇಖಿಯೇ, ಉಸ್ಕೆ ಘರ್ ಮೇ, ಉಸ್ಕೆ ಘರ್ ಮೇ, ಕಿಸ್ಕೆ ಘರ್ ಮೇ, ಗುಲಾಬ್ ಸಿಂಹ ಕೆ ಘರ್ ಮೇ, ಗುಲಾಬ್ ಸಿಂಹ ಸಾರೇ ಘರ್ ಕಾ ದುಲಾರಾ ಥಾ, ಸಾರೇ ಘರ್ ಕಾ ಪೂರ್ಣ ಮನೆಯಲ್ಲಿದ್ದ ಎಲ್ಲರಿಗೂ ಕೂಡ, ಮನೆಯ ಎಲ್ಲರಲ್ಲೂ ಕೂಡ, ದುಲಾರ, ದುಲಾರ ಅಂತಂದ್ರೆ ಮುದ್ದಿನ ಅಂತ ಅರ್ಥ. ಅತ್ಯಂತ ಪ್ರೀತಿ ಪಾತ್ರವಾದಂತಹ ವ್ಯಕ್ತಿ ಗುಲಾಬ್ ಸಿಂಗ್ ಆಗಿದ್ದ. ತೋ ಏಕ್ ದಿನ್ ಕಿ ಬಾತ್ ಹೇ, ಒಂದು ದಿನದ ವಿಚಾರ. ಒಂದು ದಿನ ಏನಾಯ್ತು, ವಹ ಬೀಮಾರ್ ಪಡ, ಅವನು ಬೀಮಾರ್ ಪಡನ, ಯಾನೆ ಅನಾರೋಗ್ಯಸೆ ರಹನ, ಬಿಮಾರ್ ಪಡ್ಗಯ ಅನಾರೋಗ್ಯ ಅಂತಂದ್ರೆ ಬಿಮಾರಿ, ಬಿಮಾರಿ ಅಂತಂದ್ರೆ ರೋಗ, ಬಿಮಾರ್ ಅಂತಂದ್ರೆ ಆ ಅನಾರೋಗ್ಯ ಅಂತ ಅರ್ಥ. ಅವನು ಆರೋಗ್ಯವಿಲ್ಲದೆ ಬಳಲ್ತಾ ಇದ್ದ,
ಒಂದು ದಿನ ಮಾನೆ ಉಸ್ಕಾ ಖಾನಾ ಬಿಲ್ಕುಲ್ ಬಂದ್ ಕರ್ ದಿಯಾ ಥಾ ಮಾನೆ ಕ್ಯಾ ಕಿಯಾ ಥಾ ಉಸ್ಕಾ ಖಾನಾ ಅವನ ಊಟವನ್ನ ಬಿಲ್ಕುಲ್ ಬಂದ್ ಕರ್ ದೇನಾ ಒಂದು ಸ್ವಲ್ಪ ಊಟನೇ ಕೊಡ್ಲಿಲ್ಲ ಬಂದ್ ಮಾಡಿಟ್ಟು ಬಿಟ್ಟಿದ್ರು ಅರೆ ಅವನು ಆರಾಮಿಲ್ಲ ಅಂತ ಅಂದ್ರೆ ಅವನು ಊಟ ಯಾಕೆ ಬಂದ್ ಮಾಡಿದ್ದಾರೆ ಕೆಲವರಲ್ಲಿ ಆ ತರಹದ ಸಂಪ್ರದಾಯ ಇದೆ ಕೆಲವಷ್ಟು ಜನ ಆರೋಗ್ಯ ನಮಗೆ ಹೇಗೆ ಅಂತಂದ್ರೆ ನಮ್ಮ ದೇಹಕ್ಕೆ ರೋಗಗಳು ಹೆಚ್ಚಾಗಿ ಬರುವಂಥದ್ದು ನೀರಿನಿಂದ ಗಾಳಿಯಿಂದ ನಾವು ತಿನ್ನುವಂತಹ ಆಹಾರದಿಂದ ಇವು ಮೂರು ಇದರಿಂದ ನಮಗೆ ರೋಗಗಳು ದೇಹಕ್ಕೆ ಆಕ್ರಮಿಸುತ್ತವೆ ಬಂದು ಊಟ ತಿಂಡಿಯನ್ನ ಬಿಟ್ಟು ಬಿಸಿ ಬಿಸಿ ನೀರನ್ನ ಕುಡಿದ್ರು ಕೇವಲ ಕುಡಿದ್ರು ಜ್ವರ ಬಂದಿದ್ದು ಬೇಕಾದಂಗೆ ಬೇಗನೆ ಇಳಿದು ಹೋಗುತ್ತೆ ಈಗ ನಾವು ಸುಮ್ಮನೆ ಪ್ಯಾರಾಸೆಟಮಲ್ ಡೋಲೋ ಅನ್ನೋ ಗುಳಿಗೆಗಳನ್ನು ತಿಂದು ಜ್ವರ ಬಂದ್ರೆ ಹಾಗೆ ಕಡಿಮೆ ಮಾಡ್ಕೊಳ್ತೇವಲ್ವಾ ಅದಕ್ಕಿಂತಲೂ ಉತ್ತಮ ದಾರಿ ಇದೊಂದೇ ಸ್ವಲ್ಪ ನಮ್ಮ ಆರೋಗ್ಯಯುತವಾದಂತಹ ದೇಹ ಉಳಿಸ್ಕೊಳ್ಬೇಕು ಅಂತಂದ್ರೆ ಕಾದ ಆರಿಸಿದ ನೀರನ್ನ ಕುಡಿಬೇಕು ಅದು ನೀರಿನಿಂದ ರೋಗಗಳು ಬರುವುದು ತುಂಬಾ ಹೆಚ್ಚಿನ ಪ್ರಮಾಣದಲ್ಲಿ ನಮ್ಮ ದೇಹಕ್ಕೆ ಆಕ್ರಮಿಸುವಂಥದ್ದು ಹಾಗಾಗಿ ಅವನನ್ನ ಊಟ ಒಂದು ಸ್ವಲ್ಪನೂ ಊಟ ಕೊಡದೆ ಬಂದ್ ಮಾಡಿಟ್ಬಿಟ್ಟಿದ್ರು ಇದನ್ನ ವಹ ಚುಪ್ಕೆ ವಹಕ್ಕೆ ಪರ್ ಉಸ್ಕಾ ಬಾರ್ ಬಾರ್ ಕುಚ್ ಖಾನೇಕೋ ಮಾಂಗ್ನ ಪರ್ ಆದ್ರೆ ಉಸ್ಕಾ ಅವನ ಬಾರ್ ಬಾರ್ ಕುಚ್ ಖಾನೇಕೋ ಮಾಂಗ್ನ ಮತ್ತೆ ಮತ್ತೆ ಏನಾದ್ರೂ ತಿನ್ಲಿಕ್ಕೆ ಕುಡಿ ಕುಡಿ ಅಂತ ಕೇಳೋದು ಏನಿದೆ ಮಾಂಗ್ನ ಚೋಟಿ ಬಹನ್ಸೆ ನ ಸಹಾಗಯ ಆ ಒಂದು ಚೋಟಿ ಬಹನ್ಸೆ ಸಣ್ಣ ತಂಗಿ ಏನಿದ್ಲು ಅವಳ ಹತ್ರಕ್ಕೆ ನ ಸಹಾಗಯ ನೋಡ್ಲಿಕ್ಕೆ ಆಗ್ಲಿಲ್ಲ ಅಣ್ಣ ಮಲಗಿದಾಗ ಅವನು ಊಟದ ಕೊಡ್ಲಿಲ್ಲ ಅದನ್ನ ಅವನು ಏನಾದ್ರೂ ಕೊಡಿ ತಿನ್ಲಿಕ್ಕೆ ಏನಾದ್ರೂ ಕೊಡ್ಲಿ ತಿನ್ಲಿಕ್ಕೆ ಅಂತ ಕೇಳ್ತಾ ಇದ್ದಾನೆ ಅದನ್ನ ನೋಡ್ಲಿಕ್ಕೆ ಆಗ್ಲಿಲ್ಲ ತಂಗಿಗೆ ನೋಡಿ ಅಣ್ಣ ತಂಗಿಯ ಪ್ರೀತಿ ಎಷ್ಟು ಚೆನ್ನಾಗಿದೆ ಅಂತ ಮುಂದೆ ಹೇಳ್ತಾ ಇದ್ದಾರೆ ವಹ ಚುಪ್ಕೆ ಸೆ ಗುಡ್ ಔರ್ ಚನೆ ಚುರಾಲಾಯಿ ವಹ ಕ್ಯಾಕಿಯಾ ಉಸ್ನೆ ಕ್ಯಾಕಿ ಅವಳು ಚುಪ್ಕೆ ಸೆ ಸುಮ್ಮನೆ ಯಾರಿಗೂ ಗೊತ್ತಿರೋದೆ ಹಾಗೆ ಚುಪ್ಕೆ ಸೆ ಗುಡ್ ಔರ್ ಚನ ಗುಡ್ ಅಂತಂದ್ರೆ ಬೆಲ್ಲ ಔರ್ ಚನ ಚನ ಅಂತಂದ್ರೆ ಕಡ್ಲೆ ಬೆಲ್ಲ ಮತ್ತು ಕಡ್ಲೆಯನ್ನ ಚುರಾಲಾಯಿ ಕದ್ಕೊಂಡು ಬಂದ್ಲು ಅಮ್ಮನಿಗೂ ಹೇಳಿಲ್ಲ ಅಪ್ಪನಿಗೂ ಹೇಳಿಲ್ಲ ಕದ್ಕೊಂಡು ತಗೊಂಬಂದ್ಲು ಏನನ್ನ ಬೆಲ್ಲ ಮತ್ತು ಕಡಲೆಯನ್ನ ಅವ್ರು ಖಿಲಾದಿಯೇ ಅಪ್ನಿ ಭಯ್ಯಾಕು ಏನ್ ಮಾಡಿದ್ಲು ತನ್ನ ಅಣ್ಣನಿಗೆ ಅದನ್ನ ತಿನ್ಸೇ ಬಿಟ್ಲು ಏನಾಯ್ತು ಹಾಗಾದ್ರೆ ತಿನ್ನಿಸಿದ ತಕ್ಷಣ ಉಸ್ಕೆ ಬಾದ್ ಭಯ್ಯಾಕ ಬುಖಾರ್ ಬಡ್ಗಯ ಅವನ ಬುಖಾರ್ ಬುಖಾರ್ ಬಂದಿತ್ತು ಅವನಿಗೆ ಬಿಮಾರಿ ಕಿಸ್ ಕ್ಯಾ ಬಿಮಾರಿ ಥಾ ಬುಖಾರ್ ಬುಖಾರ್ ಅಂತಂದ್ರೆ ಜ್ವರ ಬರುವಂತದ್ದು ಜ್ವರ ಸರಿ ಅವನ ಜ್ವರ ಅನ್ನೋದು ಏನಾಯ್ತು ಇವಳು ಕೊಟ್ಟಂತಹ ಬೆಲ್ಲ ಮತ್ತು ಕಡಲೆಯನ್ನು ತಿಂದ ನಂತರದಲ್ಲಿ ಬುಖಾರ್ ಬಡ್ಗಯ ಹೆಚ್ಚಾಗೋಯ್ತು ಪರ್ ಆದರೆ ವಹತೋ ಖಿಲಾಹಿ ಚುಕೀತಿ ಆದ್ರೆ ಅವಳಿಗೆ ಏನು ಗೊತ್ತು ಅವಳು ತಿನ್ಸಾಗಿ ಹೋಗಿತ್ತು ತಿನ್ನಿಸಿದ್ರಿಂದಲೇ ಹೆಚ್ಚಿಗೆ ಆಯ್ತು ಆಗ್ಲಿ ಆದ್ರೆ ಅಪನೇ ಬಾಯಿಕೆ ಸಂತೋಷ್ ಕೇಳಿಗೆ ವಹ ಮಾ ಬಾಪ್ ಕಾ ಗುಸ್ಸಾ ಭೀ ಸಹನೆ ಕೋ ತಯಾರ್ಥಿ ತನ್ನ ಅಣ್ಣನ ಸಂತೋಷಕ್ಕಾಗಿ ಅವಳು ಸಂತೋಷ್ ಕೇಳಿಗೆ ವಹ ಮಾ ಬಾಪ್ ಕಾ ಗುಸ್ಸಾ ಭೀ ಸಹನೆ ಕೋ ತಯಾರ್ಥಿ ತನ್ನ ಅಪ್ಪ ಅಮ್ಮನ ಸಿಟ್ಟನ್ನು ಕೂಡ ಗುಸ್ಸಾ ಸಿಟ್ಟು ಕೂಡ ಸಹನ ಎದುರಿಸಲಿಕ್ಕೆ ಸಹಿಸ್ಕೊಳ್ಳಿಕ್ಕೆ ತಯಾರಾಗಿದ್ದು ಅಣ್ಣನ ಮೇಲೆ ಪ್ರೀತಿ ನೋಡಿ ತಂಗಿಯದ್ದು ಯಾವ ಪ್ರಮಾಣದ ಪ್ರೀತಿಯನ್ನು ತೋರಿಸ್ತಾ ಇದ್ದಾಳೆ ಅಂತಂದ್ರೆ ಮನೆಯವರು ಬೈದ್ರೊಡ್ಡಿಲ್ಲ ಅಣ್ಣನಿಗೆ ಸಂತೋಷವಾಗಬೇಕು ತಂದು ಅಣ್ಣ ಕೇಳಿದ್ದಕ್ಕೆ ತಗೊಂಡು ಹೋಗಿ ಏನೋ ತಿನ್ಲಿಕ್ಕೂ ಕೊಟ್ಬಿಟ್ರು ಬರೀ ತಂಗಿಗೆ ಮಾತ್ರ ಅಣ್ಣನ ಮೇಲೆ ಪ್ರೀತಿನಾ ಇಲ್ಲ ನೋಡಿ ಮುಂದೆ ಹೇಳ್ತಾ ಇದ್ದಾರೆ ಪರ್ ಭಾಯಿನೆ ಗುಡ್ ಔರ್ ಚನೆ ಕಿ ಬಾತ್ ಕಿಸಿ ಕೋ ನ ಬತಾಯಿ ಆದ್ರೆ ಅಣ್ಣ ಏನ್ ಮಾಡ್ದ ತಾನು ಬೆಲ್ಲ ಮತ್ತು ಕಡಲೆಯನ್ನ ತಿಂದಿದ್ದೇನೆ ಅನ್ನೋ ವಿಚಾರವನ್ನ ಯಾರಿಗೂ ಕೂಡ ಹೇಳಲಿಲ್ಲ ಜ್ವರ ಜಾಸ್ತಿ ಆದರೂ ಕೂಡ ಇದು ಅಣ್ಣ ಮತ್ತು ತಂಗಿಯರ ನಡುವಿನ ಒಂದು ಅವರ ಸಂಬಂಧ ಹೇಗಿತ್ತು ಅನ್ನೋದನ್ನು ತೋರಿಸ್ತಾ ಇದೆ ಅವರ ಪ್ರೀತಿ ಹೇಗಿತ್ತು ಅನ್ನೋದನ್ನು ತೋರಿಸ್ತಾ ಇದೆ ಧೀರೆ ಧೀರೆ ರೋಗ ಉತ್ತರ್ಗಯ ನಿಧಾನಕ್ಕೆ ಅವನಿಗೆ ಬಂದಂತಹ ರೋಗ ಉತ್ತರ್ಜಾನ ಇಳಿಯುವಂಥದ್ದು
ಅಂದ್ರೆ ರೋಗ ಕಡಿಮೆ ಆಯಿತು. ಪರ್ ಭಾಯಿಕೆ ಮನ್ ಪರ್ ಬಹನ್ ಕೆ ಪ್ರೇಮ್ ಕಿ ಛಾಪ್ ಪಡ್ ಗೈ. ಪರ್ ಆದ್ರೆ ಭಾಯಿಕೆ ಮನ್ ಪರ್ ಭಾಯಿ ಅಣ್ಣನ ಮನಸ್ಸಿನಲ್ಲಿ ಬಹನ್ ಕೆ ಪ್ರೇಮ್ ಕಿ ತನ್ನ ತಂಗಿಯ ಪ್ರೇಮದ ಛಾಪ್ ಛಾಪ್ ಅಂತಂದ್ರೆ ಒಂದು ರೀತಿಯಾದಂತಹ ಅಚ್ಚು ಯಾವಾಗಲೂ ಶಾಶ್ವತವಾದಂತಹ ಅಚ್ಚು ಪ್ರೇಮದ ಅಚ್ಚು ಪ್ರೀತಿಯ ಅಚ್ಚು ಅವರ ವಾತ್ಸಲ್ಯದ ಅಚ್ಚು ಅಣ್ಣ ತಂಗಿಯ ಸಂಬಂಧವನ್ನ ಎಷ್ಟು ಸುಂದರವಾಗಿ ಒಂದು ಇಷ್ಟು ಚಿಕ್ಕ ವಿಚಾರದಲ್ಲಿ ಹೇಳ್ಬಿಟ್ರು ನೋಡಿ ಸುಭದ್ರಾ ಕುಮಾರಿ ಚೌಹಾನ್ ಅವರು. ಹಾಗಾಗಿ ಹೇಳ್ತಾ ಇದ್ದಾನೆ ಮುನ್ನೋಡಿ, ಏಸೆ ಹಿ ಏಸೆ ಏಕ್ ಏಕ್ ನಹಿ ಅನೇಕ ಬಾತೆ, ಹೀಗೆ ಒಂದು ಅಂತಲ್ಲ ಅನೇಕ ವಿಚಾರಗಳು ಅನೇಕ ಬಾತೆ ಬಹನ್ ಕಿ ಮಾ ಕಿ ಪಿತಾ ಕಿ ಉಸ್ಕೆ ಮನ್ ಪರ್ ಛಪೀತಿ. ಹೀಗೆ ಒಂದೇ ವಿಚಾರ ಅಂತಲ್ಲ ಬಹಳಷ್ಟು ವಿಚಾರಗಳು, ತನ್ನ ತಂಗಿಯದ್ದನ್ ಮಾತ್ರ ಅಂತಲ್ಲ ತಾಯಿಯದ್ದು ಕೂಡ ಹೌದು ತಂದೆಯದ್ದು ಕೂಡ ಹೌದು, ಅವನ ಮನಸ್ಸಿನಲ್ಲಿ ಯಾವಾಗಲೂ ಅಳಿಸಿ ಹೋಗದಾಗಿರುವ ಹಾಗೆ ಶಾಶ್ವತವಾಗಿ ಒಂದು ಅಚ್ಚು ಅನ್ನೋದು ಉಳಿದಿತ್ತು. ಅವನು ತನ್ನ ಮನಸ್ಸಿನಲ್ಲಿರುವ ಭಾವನೆಯನ್ನ ಹೇಳ್ತಾ ಇದ್ದಾನೆ. ತನ್ನ ಕುಟುಂಬದ ಸಂಬಂಧ ನಮ್ಮ ಜೊತೆ ಹೇಗಿತ್ತು, ನನ್ನ ತಂದೆ ತಾಯಿಯರು ಹೇಗಿದ್ರು, ತಂಗಿ ಹೇಗಿದ್ಲು ಅನ್ನೋದನ್ನೆಲ್ಲ ಅವನು ಅರ್ಥ ಮಾಡಿಸ್ತಾಕ್ಕೆ ಹೊರಟಿದ್ದಾನೆ. ವಹ ಕಭಿ ಉನ್ಸೆ ಲಗಡ್ತಾ ಲಡ್ತಾ ಜಗಡ್ತಾ ಭಿ. ವಹ ಕಭಿ ವಹ ಅವನು ಬಾಲಕ್ ಗುಲಾಬ್ ಸಿಂ ಕಭಿ ಉನ್ಸೆ ಉನ್ಸೆ ಕಿನ್ಸೆ ಉನ್ ಸಭಿ ಸೆ ಮಾತಾ ಸೆ ಪಿತಾ ಸೆ ಬಹನ್ ಸೆ ಲಡ್ತಾ ಜಗಡ್ತಾ ಭಿ. ಜಗಳಾಡ್ತಾ ಇದ್ದ ತಂಗಿಯ ಜೊತೆ ಹೊಟ್ಪಡೆನೂ ಮಾಡ್ತಾ ಇದ್ದ. ಪರ್ ಆಂಖೋಂಕೆ ಆಸು ಕಣ್ಣಿನಲ್ಲಿರುದ್ದಂತಹ ಹನಿ ಕಣ್ಣೀರು, ಆಸು ಅಂತಂದ್ರೆ ಕಣ್ಣೀರು, ಕಣ್ಣಿನಿಂದ ಬರುವಂತಹ ನೀರು. ಆಂಖೋಂಕೆ ಆಸು ಔರ್ ಮನ್ಕೆ ರಂಗ್ ಉಸ್ಕೆ ಮನ್ ಪರ್ ಛಪಿ ಇನ್ ತಸ್ವೀರೋಕು ಧೋ ನ ಸಕೆ. ಏನು ನೋಡಿ ಇದರಲ್ಲಿ ಒಂದು ಭಾವಾರ್ಥ ಎಷ್ಟು ಸುಂದರವಾಗಿದೆ ಅಂತ, ಅವನ ಕಣ್ಣಿನಲ್ಲಿ ಬಂದಂತಹ ನೀರು ಯಾವಾಗಲೂ ಅವನ ಮನಸ್ಸಿನಲ್ಲಿ ಮೂಡಿದಂತಹ ಭಾವನೆ, ರಂಗ್ ಅಂತಂದ್ರೆ ಒಂದು ಬಣ್ಣ, ಅವನ ಮನಸ್ಸಿನಲ್ಲಿ ಚಿತ್ರಿಸ್ಕೊಂಡಂತಹ ತಸ್ವೀರ್ ಅಂತಂದ್ರೆ ಫೋಟೋ, ಒಂದು ಒಂದು ಚಿತ್ರ, ಅವನ ಕಲ್ಪನೆ ಏನಿತ್ತು ಮನಸ್ಸಿನಲ್ಲಿ ತನ್ನ ತಂದೆ ತಾಯಿ ತಂಗಿಯ ಬಗ್ಗೆ ಅವನು ಚಿತ್ರಿಸ್ಕೊಂಡಂತಹ ಒಂದು ಇಮ್ಯಾಜಿನೇಷನ್ ಏನಿತ್ತು ಅದು ಅಳಿಸ್ಲಿಕ್ಕೆ ಸಾಧ್ಯವೇ ಇಲ್ಲ. ಒಂದು ದಿವಸ ಕಣ್ಣೀರು ಬಂತು ಅಂತಂದ್ರೆ ನಾನು ಉಳಿದವ್ರ ಮೇಲೆ ಎಲ್ಲ ದ್ವೇಷಕ್ಕೂ ಮಾಡ್ಕೊಂಡ್ಬಿಡೋದಲ್ಲ, ಪಡಪಡೆ ಮಾಡ್ತಾ ಇದ್ರು ಜಗಳ ಮಾಡ್ತಾ ಇದ್ರು ಅಂತಂದೆ ಹೇಳಿ ಅವರು ನನಗೆ ಆಗೋದೇ ಇಲ್ಲ ಅಂತ ತೆಗೆದುಹಾಕ್ಲಿಲ್ಲ. ಅವರ ಮಧ್ಯೆ ಇದ್ದಂತಹ ಪ್ರೀತಿಯಲ್ಲಿ ಇದು ಕೇವಲ ತುಚ್ಛವಾಗಿತ್ತು, ಏನೂ ಅಲ್ಲ. ಜಗಳ ಮಾಡೋದು ಹೊಡಪಡೆ ಮಾಡ್ಕೊಳ್ಳೋದು ಅನ್ನೋದೆಲ್ಲ ಒಂದು ಕ್ಷಣಿಕವಾದಂತಹ ವಿಚಾರ ಆಗಿತ್ತು. ಪ್ರೀತಿ ಇದ್ದಲ್ಲಿ ಅದು ಇರುತ್ತೆ ಯಾವಾಗಲೂ. ಲಡನ ಜಗಡನ ಅನ್ನೋದು ಸಣ್ಣ ಪುಟ್ಟ ಮಾತುಕತೆ, ಸಣ್ಣ ಜಗಳ ಅನ್ನೋದು ಪ್ರೀತಿ ಇದ್ದಲ್ಲೇ ಇರುವಂಥದ್ದು, ಇಲ್ಲದಾದ್ರೂ ಸಾಧ್ಯ ಇಲ್ಲ ಅದು ಬರಲಿಕ್ಕೆ. ಅದು ಬಂದು ಆ ನಂತರ ಮತ್ತೂ ಜಾಸ್ತಿ ಪ್ರೀತಿ ಹೆಚ್ಚಾಗುತ್ತೆ ಅವ್ರ ಮೇಲೆ. ನೀವು ಅಣ್ಣ ತಂಗಿ ಅಕ್ಕ ತಂಗಿ ತಮ್ಮಂದಿರು ಇರಬಹುದು, ನೋಡಿ ವಿಚಾರ ಮಾಡಿ, ನೀವು ಜಗಳ ಮಾಡ್ಕೊಳ್ತೀರಿ, ಅದು ಜಗಳ ಮಾಡಿದ್ದು ಶಾಶ್ವತವಾದು ಇಲ್ಲ, ಅದು ಆ ಕ್ಷಣಿಕ, ಆ ಯಾವುದೋ ಒಂದು ವಿಚಾರಕ್ಕಾಗಿ ಮಾಡಿರ್ತೀರಿ, ಅದನ್ನ ಬಿಟ್ಟು ಬಿಡ್ತೀರಿ. ಆಮೇಲೆ ನೀವು ಅಣ್ಣ ತಂಗಿನೂ ಪ್ರೀತಿಯಿಂದ ಇರ್ತೀರಿ, ಅಕ್ಕ ತಮ್ಮನೂ ಪ್ರೀತಿಯಿಂದ ಇರ್ತೀರಿ, ಅದು ವಿಚಾರ. ಅವನ ಮನಸ್ಸಿನಲ್ಲೇ ಮೂಡಿದಂತಹ ಅವರ ಬಗೆಗಿನ ಭಾವನೆ ಅನ್ನೋದು ಏನಿದೆ ಈ ಸಣ್ಣ ಪುಟ್ಟ ವಿಚಾರಗಳಿಗೆ ಅದು ಹಾಳಾಗ್ಲಿಲ್ಲ. ಅವನ ಕುಟುಂಬದ ವಿಚಾರವನ್ನ ಹೇಳಿದ್ರು, ಅವನ ಮನಸ್ಸಿನ ಭಾವನೆಯ ವಿಚಾರವನ್ನ, ಅವನ ಸಂಬಂಧಗಳ ಬಗ್ಗೆ ಇಷ್ಟು ವಿಚಾರದಲ್ಲಿ ಹೇಳ್ತಾ ಇದ್ದಾರೆ. ಮುಂದೇನು ಹೇಳಿದ್ರು, ಏಕ್ ದಿನ್ ಏಸಿ ಹವಾ ಬಹಿ ಕಿ ಮುರ್ಝಾಯೇ ಹುವೆ ದಿಲೋಮೆ ನೈ ಜಾನ್ ಆಗೈ. ಏಕ್ ದಿನ್ ಏಸಿ ಹವಾ ಬಹಿ, ಹವಾ ಗಾಳಿ, ಒಂದು ದಿನ ಯಾವ ರೀತಿಯಾದಂತಹ ಗಾಳಿ ಬೀಸಿತು ಅಂತಂದ್ರೆ ಬಹನ ಹರಿಯೋದು ಗಾಳಿ ಹರಿಯಿತು ಅಂತಂದ್ರೆ ಮುರುಜಾಯೇ ಹುವೆ ದಿಲೋಮಿ, ಮುರುಜಾಯೇ ಶಬ್ದಕಾರ್ಥೇ ಮುರುಜಾಯೇ ಕಮರಿದ ಒಣಗಿದ ಮನಸ್ಸು, ಕಮರ್ ಹೋಗಿರುವಂತಹ ಮನಸ್ಸು ತುಂಬಾ ಒಣಗೋಗಿದೆ, ಅದರೊಳಗೆ ಜೀವವೇ ಇಲ್ಲ ಆತರಾದ ಮನಸ್ಸು. ಮುರುಜಾಯೇ ಹುವೆ ದಿಲೋಮಿ, ಮನಸ್ಸಿನಲ್ಲಿ ನೈ ಜಾನ್ ಆಗೈ, ಒಂದು ಹೊಸ ಏನಾಯ್ತು ಜಾನ್, ಒಂದು ದೇಹ ಆ ಒಂದು
ಹೃದಯದಲ್ಲಿ ಒಂದು ಹೊಸ ಜೀವ ಬಂದು ಜೀವ ತುಂಬಿಕೊಂಡಂಗಾಯ್ತು. ಒಂದು ದಿನ ಏನೋ ಆಗಿದೆ, ಅದು ಏನಾಗಿದೆ ಅನ್ನೋದು ಮುಂದೆ ಮುಂದೆ ಹೇಳ್ತಾ ಇದ್ದಾರೆ. ಅಷ್ಟು ದಿವಸ ಅವರಲ್ಲಿ ಯಾವುದೇ ಆಶಾಭಾವನೆಯೇ ಇರಲಿಲ್ಲ, ಅವ್ರ ಮನಸ್ಸೆಲ್ಲ ಒಂಥರ ಸತ್ತೋಗಿತ್ತು, ಅವರ ದೇಹ ಮಾತ್ರ ಉಳ್ಕೊಂಡಿತ್ತು. ಆದರೆ ಅವತ್ತಿನ ಬಂದಂತಹ ಗಾಳಿಯಲ್ಲಿ ಅವ್ರಿಗೇನೋ ಒಂದು ಹೊಸ ಉತ್ಸಾಹ ಬಂತು, ಹೊಸ ಆಸೆ ಹುಟ್ಟಲಿಕ್ಕೆ ಶುರುವಾಯಿತು, ಏನೋ ಒಂದು ಆಶಾಭಾವನೆ ಅನ್ನೋದು ಮೂಡಲಿಕ್ಕೆ ಶುರುವಾಯಿತು. ಯಹ ಹವಾ ಉಮಂಗೋಂಕಿ ಹವಾತಿ, ಯಹ ಹವಾ ಜ್ಯೋತಿ ವಹ ಉಮಂಗೋಂಕಿ ಹವಾತಿ. ಈ ಬಂದಂತಹ ಗಾಳಿ ಏನಾಗಿತ್ತು, ಉಮಂಗ್ ಉಮಂಗ್ ಅಂತಂದ್ರೆ ಉತ್ಸಾಹ ಅಂತರ್ಥ, ಉಲ್ಲಾಸ ಅಂತರ್ಥ. ಈಗ ಬಂದಿರುವಂತಹ ಗಾಳಿ ಒಂದು ಉತ್ಸಾಹದ ಗಾಳಿಯಾಗಿತ್ತು. ಬಡ ಭಾರಿ ಜುಲೂಸ್ ನಿಕಲ್ನಾದ, ತುಂಬಾ ದೊಡ್ಡದಾದಂತಹ ಜುಲೂಸ್. ಜುಲೂಸ್ ಅಂತಂದ್ರೆ ಉತ್ಸವ, ಅಥವಾ ಜುಲೂಸ್ ಅಂತಂದ್ರೆ ಮೆರವಣಿಗೆ. ಜುಲೂಸ್ ಅಂತಂದ್ರೆ ಮೆರವಣಿಗೆ, ಒಂದು ದೊಡ್ಡ ಮೆರವಣಿಗೆ ಹೊರಡಬೇಕಾಗಿತ್ತು. ಜುಲೂಸ್ ನಿಕಲ್ನಾಥ ಪರ್ ಬಾದಶಾಹಕ ಹುಕುಮತ್ ಹಾಕಿ ಜುಲೂಸ್ ನ ನಿಕ್ಲೆ. ಆದ್ರೆ ಬಾದಶಾಹ, ಆ ಊರಿನ ಬಾದಶಾಹ ಏನು ರಾಜ ಇದ್ದ, ಅವನ ಹುಕ್ಕುಮು, ಹುಕ್ಕುಮ ಅಂತಂದ್ರೆ ಆದೇಶ. ಆ ಊರಿನ ರಾಜನ ಆದೇಶ ಏನಾಗಿತ್ತು ಅಂತಂದ್ರೆ, ಕಿ ಸಣ್ಣ ಕಿ ಇದೆ ನೋಡಿ ಅಲ್ಲಿ ಬಳಕೆ, ಸಣ್ಣ ಕಿ ಅನ್ನೋದು ಎರಡು ವಾಕ್ಯವನ್ನ ಜೋಡಣೆ ಮಾಡಲಿಕ್ಕೆ ಬಳಸ್ತಾ ಇದ್ದಾರೆ. ವಹ ಬಾದಶಾಹಕ ಹುಕ್ಕುಮಥ, ಒಂದು ವಾಕ್ಯ ಪರ್ ಬಾದಶಾಹಕ ಹುಕ್ಕುಮಥ, ಆದರೆ ಬಾದಶಾಹನ ಆದೇಶ ಇತ್ತು ಅಂತ ಒಂದು ವಾಕ್ಯ. ಜುಲೂಸ್ ನ ನಿಕ್ಲೆ, ಮೆರವಣಿಗೆ ಹೊರಡಬಾರದು. ಮಧ್ಯ ಕೀ ಅನ್ನೋದನ್ನ ಸೇರಿಸಿದ್ದಾನೆ, ಅದು ಅಲ್ಪ ಪ್ರಾಣ ಕೀ. ಸ್ವಲ್ಪ ಗಮನಿಸ್ ನೋಡಿ, ದೀರ್ಘ ಕೀ ಅಲ್ಲ. ಕೀ ಅನ್ನೋದು ನಿಮ್ಗೆ ಕಾರಕದಲ್ಲಿ ಬರುತ್ತೆ, ಕೀ ಕಾ ಕೆ ಕೀ ಅ ಷಷ್ಠಿ, ಷಷ್ಠಿಯಲ್ಲಿ ಅಲ್ಲಿ ಬಂತು. ಅದು ಕೀ ಅನ್ನೋದು ಸ್ತ್ರೀಲಿಂಗವನ್ನ ಸೂಚಿಸಲಿಕ್ಕೆ ಬರುವಂತಹ ಕಾರಕ. ಆದ್ರೆ ಇಲ್ಲಿ ಹ್ರಸ್ವ ಕೀ ಇದೆ, ಇದು ಒಂದು ಅವ್ಯಯ. ಕೀ ಅನ್ನೋದು ಜೋಡಣೆಯಾಗಿ ಕೆಲಸ ಮಾಡ್ತದೆ, ಎರಡು ವಾಕ್ಯವನ್ನು ಜೋಡಿಸ್ತಾ ಇದೆ. ಪರ್ ಬಾದಶಾಹಕ ಹುಕ್ಕುಮತ್ ಹಾಕಿ ಜುಲೂಸ್ ನ ನಿಕ್ಲೆ, ಮೆರವಣಿಗೆ ಹೊರಡಬಾರದು. ಇವೆರಡು ವಾಕ್ಯವನ್ನು ಸೇರಿಸ್ಬಿಟ್ಟ, ಮಧ್ಯ ಫುಲ್ ಸ್ಟಾಪ್ ತೆಗೆದೇ ಬಿಟ್ಟ, ಎರಡು ವಾಕ್ಯ ಸೇರೋಯ್ತು, ಒಂದೇ ವಾಕ್ಯ ಆಯ್ತು. ಇದು ಇಲ್ಲಿ ಕೆಲಸ ಮಾಡುತ್ತೆ ಈ ಕೀ. ಸಣ್ಣ ಕೀ ಗಮನಿಸಿ, ಬಹಳ ಕಡೆ ಬರುತ್ತೆ ದೊಡ್ಡ ಕೀ ಮತ್ತು ಸಣ್ಣ ಕೀಯನ್ನು ಜಾಸ್ತಿ ಗಮನಿಸ್ಬೇಕು. ಏನು ಶಹರ್ ಮೇ ಆತಂಕ ಛಾಗಯ, ಎಲ್ಲರೂ ಆಸೆ ಇಟ್ಕೊಂಡಿದ್ರು, ದೊಡ್ಡ ಒಂದು ಮೆರವಣಿಗೆ ಹೊರಡುತ್ತೆ, ನಾವು ಹೋಗ್ಬೇಕು. ಆದ್ರೆ ಬಾದಶಾಹ ಏನ್ ಮಾಡ್ಬಿಟ್ಟ, ಹಾಗೆ ಹೋಗ್ಲಿಕ್ಕಿಲ್ಲ ನೀವು ಮೆರವಣಿಗೆಗೆ ಅಂತ ಆದೇಶ ಹಾಕ್ಬಿಟ್ಟ. ಶಹರ್ ಈಗ ಆ ಊರ್ನಲ್ಲಿ ಆ ಶಹರದಲ್ಲಿ ಆತಂಕ ಶುರುವಾಗೋಯ್ತು. ಅರೆ ನಾವು ಜುಲೂಸ್ ಮಾಡ್ಬೇಕು ಅಂದ್ಕೊಂಡಿದ್ವಿ, ಮೆರವಣಿಗೆ ಹೊರಡ್ಬೇಕು ಅಂದ್ಕೊಂಡಿದ್ವಿ, ರಾಜ ಹೀಗ್ ಮಾಡ್ಬಿಟ್ಟಲ್ಲ, ಏನ್ ಮಾಡೋಣ ಈಗ ಅಂತ. ಇಷ್ಟಕ್ಕೆ ಬಡ ಆಯ ಬಾದಶಾಹ, ಕ್ಯೂನ ನಿಕಲೆ ಜುಲೂಸ್, ಕ್ಯೂನ ನಿಕಲೆ ಅವರ ಜಂಡಾ, ಬಾಯಿನೆ ಬಹನ್ಸೆ ಕಹ. ಈ ಅಣ್ಣ ತಂಗಿ ಮಾತಾಡ್ತಾ ಇದ್ದಾರೆ ನೋಡಿ, ಅವರು ಸಂವಾದ ಇದೆ ಅಲ್ಲಿ. ಬಡ ಆಯ ಬಾದಶಾಹ, ದೊಡ್ಡ ಬಂದ್ಬಿಟ್ಟ ಬಾದಶಾಹ, ಕ್ಯೂನ ನಿಕಲೆ ಜುಲೂಸ್, ಯಾಕೆ ಹೋಗ್ಬಾರ್ದು ನಾವು ಮೆರವಣಿಗೆಗೆ, ಕ್ಯೂನ ನಿಕಲೆ ಹಮಾರ ಜಂಡ, ನಮ್ಮ ಧ್ವಜ ಯಾಕೆ ಹೋಗಬಾರದು ಮೆರವಣಿಗೆಯಲ್ಲಿ. ಬಾಯಿನೆ ಬಹನ್ಸೆ ಕಹ, ಬಾಯಿ ಇದ್ದವನು ತನ್ನ ತಂಗಿ ಹತ್ರ ಹೇಳ್ದ. ಇಲ್ಲಿ ಯಾವುದ್ರ ಮೆರವಣಿಗೆ ಹೊರಡ್ತಾ ಇತ್ತು, ಹಾಗಾದ್ರೆ ಹೊರಡ್ತಾ ಇದ್ದದ್ದು ಸ್ವಾತಂತ್ರ್ಯದ ಮೆರವಣಿಗೆ. ಆ ಸಂದರ್ಭ ನೋಡಿ, ನಾನು ಅದಕ್ಕಾಗಿ ಹೇಳಿದ್ದು ಇದು ನೈಜ ಘಟನೆ. ಈ ಘಟನೆಯಲ್ಲಿ ಆ ಸಂದರ್ಭದಲ್ಲಿ ಏನಾಗಿತ್ತು ಅಂತಂದ್ರೆ, ಸ್ವಾತಂತ್ರ್ಯ ಹೋರಾಟ ಜೋರಾಗಿ ನಡೀತಾ ಇತ್ತು. ಚಳುವಳಿಗಳು, ಈ ಸಣ್ಣ ಬಾಲಕ ತನ್ನ ತಂಗಿ ಹತ್ರ ಹೇಳ್ತಾ ಇದ್ದಾನೆ, ಅವ್ ಬಾದಶಾಹ ಬೇಡ ಅಂತ ಹೇಳ್ಬಿಟ್ಟಿದ್ದಾರೆ ಹೊರಡ್ಲಿಕ್ಕೆ, ಅವನು ಯಾರು ಹೇಳಲಿಕ್ಕೆ, ಇದು ದೊಣ್ಣೆ ಪೋಲ್ ಮೇಸ್ತ್ರಿ ಅಂತ ಪ್ರಶ್ನೆ ಮಾಡ್ತಾ ಇದ್ದಾನೆ. ಬಹನ್ ಬೋಲಿ, ಬಹನ್ ಹೇಳ್ತಾಳೆ, ಕೌನ್ ಹೇ ವಹ ಯಹ ಬಾದಶಾಹ, ಯಾರವ ಬಾದಶಾಹ ಅಂತಂದ್ರೆ. ಭಯ್ಯಾನೆ ಕಹ, ಹ್ಮ್ ಹೋಗಾ ಕೋಯಿ, ಅಣ್ಣ ಹೇಳ್ತಾರೆ, ಹಾ ಇರ್ಬೋದು ಯಾರು ಯಾರು ಬೇಕಾದ್ರೆ ಇರ್ಲಿ, ನನಗೇನು. ಬಹನ್ನೆ ಪೂಚ, ಕ್ಯೂನ ನಿಕಲೆ ಜುಲೂಸ್, ಕ್ಯೂನ ನಿಕಲೆ ಜಂಡಾ. ಆಗ ತಂಗಿ ಹೇಳ್ತಾಳು, ಯಾಕೆ ಹೊರಡಬಾರದು ನಮ್ಮ ಮೆರವಣಿಗೆ, ಯಾಕೆ ನಾವು ಧ್ವಜ ಹಿಡ್ಕೊಂಡು ಹೋಗ್ಬಾರ್ದು. ಬಾಯಿ ಕಟು ಸ್ವರ್ಮೆ ಬೋಲ, ತುಂಬಾ ಸಿಟ್ಟಿನಲ್ಲಿ ಮಾತಾಡ್ತಾ ಇದ್ದಾನೆ ಅಣ್ಣ. ಅಮಾರ ದೇಶ್ ಬಾದಶಾಹಕ ಗುಲಾಮ್ ಜೋ ಹೇ, ನಮ್ಮ ದೇಶ ಏನಿದೆ, ಈ ನಮ್ಮ ದೇಶ ಈ ಬಾದಶಾಹನ ಗುಲಾಮ ಇದೆ, ಅವನು ಹೇಳ್ದಂಗ ಕೇಳ್ಕೊಂಡು ಬಿದ್ದಿರ್ಬೇಕು ನಮ್ಮ ದೇಶದವರೆಲ್ಲರೂ, ಹಂಗಾಗಿ ಅವನು ಮಾತು ನಡೆಯುತ್ತೆ ಅಂತ ಬಾಯಿ ಕಟು ಸ್ವರ್ಸೆ ಬೋಲ.
उत्तर था, तब तो जरूर निकले जुलूस। हंगाद्रे नाव ग्यारंटी होगुव जुलूस गे, हम जरूर फहराएंगे अपना झंडा, हम नाव जरूर ग्यारंटी ಏನ್ ಮಾಡಬಹುದು, ಫಹರಾಯೆಂಗೆ, ಫಹರಾನ ಹಾರಿಸುವಂಥದ್ದು, ಫಹರಾನ ಧ್ವಜ ಫಹರಾತಾ ಹೇ, ಧ್ವಜ ಫಹರಾನ ಧ್ವಜ ಅಂತಂದ್ರೆ ಹಾರಿಸುವಂಥದ್ದು, ಅಪನಾ ಝಂಡಾ ನಮ್ಮ ಧ್ವಜವನ್ನ ಗ್ಯಾರಂಟಿ ಹಾರಿಸೋಣ, ದೇಖ್ತೇ ಹೇ ಕೌನ್ ರೋಕ್ತಾ ಹೇ ಹಮೇ, ಮೂಡೆ ಬಿಡೋಣ ಯಾರು ನಮ್ಮನ್ನ ನಿಲ್ಲಿಸ್ತಾರೆ, ಹೋಗ್ಲಿಕ್ಕೆ ಬಿಡೋದಿಲ್ಲ ಅಂತ ಉತ್ತರವನ್ನ ಅವರಿಬ್ರು ಮಾತಾಡ್ಕೊಂಡ್ರು, ತೀರ್ಮಾನಕ್ಕೆ ಬಂದ್ರು। झंडे की तैयारी होने लगी, ध्वजवन्न रेडी माड़ के प्रारंभ माड़ नोड़ी मक्ले, ध्वज के अदरदे आद तुम्बा प्राधान्यते इदे, महत्व इदे, अदक्के एल्ला देशवु तन्नदे आदंतह लांछनवन्न ध्वजवन्न इट्टुकोंडिरुत्ते, अदु नोड़ी एल्ला देशत्तु इदे ध्वजगळु, हागागि आ ध्वज अदरदे आद प्राधान्यते इदे, आ ध्वजक्के गौरववन्न मर्यादेयन्न नीडुवंतद्दु एल्लर कर्तव्य। इल्लि हेळ्ता इद्दारे बहने अपने पुरानी ओढ़नी फाड़ कर झंडा बना लिया, बहन ने क्या किया, अपने पुरानी ओढ़नी, अपने पुरानी तन्न हलेय ओढ़नी, ओढ़नी अंत दुपट्टा हेण मक्कळ तले मेले हाकोळ्ळुवंत हद्दु अथवा वेल अंत हेळबहुदु, सामान्य उत्तर भारतदल्ली तले मेले मुखवन्न मुच्चिकोंडिरुत्तारे आ इदरिंद ओढ़नियिंद, अदन्न एनु माडोदु, हलेय ओढ़नी इदे, हलेय ಮೇಲೇನಿದೆ ಅದನ್ನ ಫಾಡ್ಕರ್ ಹರಿದು, ಫಾಡನ ಅಂತಂದ್ರೆ ಹರಿಯೋದು, ಫಾಡ್ಕರ್ ಝಂಡಾ ಬನಾಲಿಯ, ಅದನ್ನೇ ಧ್ವಜ ಮಾಡ್ಕೊಂಡ್ಬಿಟ್ರು ಅವರು, ಆ ಧ್ವಜ ಇದ್ರ ಮೇಲೆ ಏನು ಓಡನಿಯ ಮೇಲೆ ಲಾಲ್ ಹರಾ ರಂಗ್ ಬಿ ಚಡ್ಗಯ, ಹಸಿರು ಮತ್ತು ಕೆಂಪು, ಕೆಂಪು ಮತ್ತು ಹಸಿರು ಬಣ್ಣವನ್ನು ಕೂಡ ಹಚ್ಚಿಕೊಂಡ್ರು। ಭಾಯಿನೆ ಉಸೆ ಅಪನೆ ಖೇಲ್ನೆ ಕೆ ಡಂಡೆ ಸೆ ಬಾಂಧಿಯ, भाई क्या किया, अण्णा तन तानु गिल्ली दाट आड़ता इरबहुदु अन्बोदाग आवोंदु तानु आडुवंतह कोलिनल्ली कोलिन तुदिगे ई ध्वजवन्न कट्टिकोळ्ळुत्ताने, केलनिके डंडेसे बांधलेना, बांधन अंतंद्रे कट्टोदु, बांधलिया झंडा तयार्थ, ध्वज अन्नुवंतद्दु ईग रेडी आयितु। तो झंडा केसे बना अंत प्रश्ने, झंडा केसे बना, झंडा बहन बहन ने क्या किया, अपने पुरानी ओढ़नी को फाड़ कर झंडा बना लिया, उसमें लाल और हरा रंग भी चढ़ गया, और भाई ने अपने खेलने के डंडे से उसे बांध कर झंडा तैयार किया अंत उत्तर आगत है। सरी आयतु, रेडी आयतु, ध्वज रेडी आयतु, और हरडली के रेडी मारता इद्दारे, ईग नोड़ी एनागुत्ते अंत, अब भाई झंडा लेकर चला, ईग हट अण्ण ध्वजवन्न हिडकोंडु, अरे भाई जाते कहाँ हो, हम भी साथ चलेंगे, बहन आग्रह से बोली, अरे अण्णा नीन होता इरोदु इल्लिगे, हम भी साथ चलेंगे, बहन आग्रहता से बोली, बहन नानु निन्न जोतेगे बर्तेने अंत तंगी एनु माडिदळु, आग्रहदिंद हेळिदळु। सरी ಆಗ್ರಹದಿಂದ ತುಂಬಾ ಗಟ್ಟಿಯಾಗಿ ಹೇಳ್ತಾ ಇದ್ದಾಳೆ, ಮುಂದಿನ ಕ್ಲಾಸ್ನಲ್ಲಿ ಅವಳನ್ನ ಕರ್ಕೊಂಡು ಹೋಗ್ತಾನೋ ಇಲ್ವೋ ಅನ್ನೋದನ್ನ ಅಣ್ಣ ನೋಡೋಣ।